ಅನಂತ ಪದ್ಮನಾಭ ಸ್ವಾಮಿ ದೇವಾಲಯ. ಈ ಅನಂತ ಪದ್ಮನಾಭ ಸ್ವಾಮಿ ದೇವಾಲಯದ ಬಗ್ಗೆ ಯಾರಿಗೆ ತಿಳಿಯದು? ಎಲ್ಲರಿಗೂ ತಿಳಿದಿರುತ್ತದೆ ಎಂದುಕೊಂಡಿದ್ದೇನೆ. ಒಂದು ವೇಳೆ ತಿಳಿಯದಿದ್ದರೆ ಇದರ ಬಗ್ಗೆ ಒಂದು ಕಾಮೆಂಟ್ ಮಾಡಿ, ನಾನು ಇದರ ಬಗ್ಗೆ ಸಂಪೂರ್ಣವಾದ ಒಂದು ವಿಡಿಯೋವನ್ನು ಮಾಡುತ್ತೇನೆ. ಈ ದೇವಾಲಯದ ಕೆಲವು ಬಾಗಿಲಿಗೆ ABCDEF ಎಂದು ಬರೆದಿರುತ್ತಾರೆ. ಈ ಆರು ಬಾಗಿಲಲ್ಲಿ ಬಿ ಎಂಬ ಬಾಗಿಲು, ಬಿ ಎಂದು ಬರೆದಿರುವ ಬಾಗಿಲು ಯಾರೂ ತೆರೆಯಲು ಮುಂದಾಗಲಿಲ್ಲ. ಯಾಕೆಂದರೆ ಬಾಗಿಲು ತೆಗೆದರೆ ಪ್ರಳಯವಾಗುತ್ತದೆ ಎಂದು ಎಲ್ಲರ ನಂಬಿಕೆ. ಈ ಬಾಗಿಲು ನೇರವಾಗಿ ಸಮುದ್ರಕ್ಕೆ ಜೋಡಣೆಯಾಗಿದೆ. ಈ ಬಾಗಿಲು ತೆರೆದರೆ ಪ್ರಳಯವಾಗುತ್ತದೆ ಎಂದು ನಂಬುತ್ತಾರೆ. ಮತ್ತು ಈ ಬಾಗಿಲಿಗೆ ನಾಗಬಂಧನವನ್ನು ಹಾಕಲಾಗಿದೆ. ಈ ಬಾಗಿಲು ತೆರೆಯಲು ಬಂದ ಮಂತ್ರವನ್ನು ಪಡಿಸಬೇಕಾಗುತ್ತದೆ. ಆ ಮಂತ್ರವನ್ನು ಅಕ್ಷರ ಬಿಡದೆ ಎಡವಟ್ಟು ಮಾಡದೆ ಹೇಳಬೇಕು, ಆಗ ಮಾತ್ರ ಆ ಬಾಗಿಲು ತೆರೆದುಕೊಳ್ಳುತ್ತದೆ ಎಂದು ಎಲ್ಲ ನಂಬಿಕೆ. ಗೆಳೆಯರೇ, ಇದರ ಬಗ್ಗೆ ನೀವೇನೆಂದುಕೊಂಡಿದ್ದೀರಾ? ಆ ಬಾಗಿಲು ಏನಿರಬಹುದು ಎಂದು ಯೋಚಿಸುತ್ತಿದ್ದೀರಾ? ಕಾಮೆಂಟ್ ಮೂಲಕ ತಿಳಿಸಿ, ಕಾಮೆಂಟ್ ಮಾಡಿ. ತಾಜ್ಮಹಲ್ ಪ್ರಪಂಚದ ವಿಸ್ಮಯಗಳಲ್ಲಿ ಇದು ಒಂದು ವಿಸ್ಮಯ. ಆದರೆ ನಮ್ಮಲ್ಲಿ ಎಷ್ಟು ಜನಕ್ಕೆ ಗೊತ್ತು ತಾಜ್ಮಹಲ್ ಬೇಸ್ಮೆಂಟ್ನಲ್ಲಿ ಸೀಕ್ರೆಟ್ ರೂಮ್ಗಳಿದೆ ಎಂದು? ಇಲ್ಲಿಯವರೆಗೂ ಯಾರೂ ಸಹ ಅಲ್ಲಿಗೆ ಹೋಗಿಲ್ಲ. ನಿಜ ಹೇಳಬೇಕಂದ್ರೆ ಆ ರೂಮುಗಳಿಗೆ ಯಾರನ್ನೂ ಹೋಗಲು ಸರ್ಕಾರಗಳೇ ಅನುಮತಿ ಕೊಡಲಿಲ್ಲ. ಇದಕ್ಕೆ ಎರಡು ಕಾರಣಗಳಿವೆ. ಒಂದು, ತುಂಬ ಜನರ ನಂಬುವುದೇನೆಂದರೆ ತಾಜ್ಮಹಲ್ ಒಂದು ಶಿವಾಲಯ, ಅತೀ ದೊಡ್ಡ ಶಕ್ತಿಯ ಶಿವಲಿಂಗವಿದೆ ಎಂದು ಎಲ್ಲರೂ ನಂಬುತ್ತಾರೆ. ನಂಬರ್ ಎರಡು, ಮುಮ್ತಾಜ್ ಬೇಗಂ ಸತ್ತ ನಂತರ ಯಾವುದೋ ಒಂದು ಕೋಣೆಯಲ್ಲಿ ಭದ್ರಪಡಿಸಿದ್ದಾರೆಂದು. ಒಂದು ವೇಳೆ ಆ ಕೋಣೆಯ ಬಾಗಿಲು ತೆರೆದರೆ ಬಾಡಿ ಕೆಟ್ಟೋಗುತ್ತದೆ ಎಂದು, ಆ ಬಾಗಿಲುಗಳು ತೆಗೆಯುವುದಿಲ್ಲ. ಗೆಳೆಯರೇ, ನೀವು ಇವೆರಡರಲ್ಲಿ ಯಾವುದು ಸತ್ಯ ಎಂದು ನಂಬುತ್ತೀರಾ? ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಇಂಡಿಯನ್ ಟಾಯ್ಲೆಟ್ ಮತ್ತು ವೆಸ್ಟ್ ಇಂಡಿಯನ್ ಟಾಯ್ಲೆಟ್, ಇದರಲ್ಲಿ ಯಾವುದು ಉತ್ತಮ? ನಮ್ಮ ಆರೋಗ್ಯಕ್ಕೆ ಯಾವುದು ಉತ್ತಮ, ಯಾವುದು ಬೆಸ್ಟ್, ಈಗ ತಿಳಿಯೋಣ ಬನ್ನಿ. ಯಾವ ಸಂದೇಹವೂ ಇಲ್ಲದೆ ಇಂಡಿಯನ್ ಟಾಯ್ಲೆಟ್ ಉತ್ತಮ ಎಂದು ಹೇಳಬಹುದು. ಉತ್ತಮ ಎಂದು ಹೇಳಲು ಇದಕ್ಕೆ ಐದು ಪ್ರಧಾನ ಕಾರಣಗಳಿವೆ. ಒಂದು, ಇಂಡಿಯನ್ ಟಾಯ್ಲೆಟ್ನಲ್ಲಿ ನಮ್ಮ ಶರೀರಕ್ಕೆ ಎಲ್ಲಿಯೂ ತಗಲದೆ ನೇರವಾಗಿ ಬೇಸಿನ್ ಒಳಗೆ ನಮ್ಮ ಮಲ ಬೀಳುತ್ತದೆ. ಇದರಿಂದ ನಮಗೆ ಯಾವುದೇ ರೀತಿಯ ಬ್ಯಾಕ್ಟೀರಿಯಲ್ ನಮ್ಮ ಶರೀರಕ್ಕೆ ಅಂಟುವುದಿಲ್ಲ, ಮಲದಿಂದ ಬರುವ ರೋಗಗಳು ನಮಗೆ ಬರುವುದಿಲ್ಲ. ಎರಡನೇದಾಗಿ, OUTI ಇನ್ಫೆಕ್ಷನ್ ಆಗುವುದಿಲ್ಲ. ಇಂಡಿಯನ್ ಟಾಯ್ಲೆಟ್ನಲ್ಲಿ ಕುಳಿತಿರುವ ಪದ್ಧತಿಯಲ್ಲಿ ತುಂಬ ಒತ್ತಡವಿರುತ್ತದೆ, ಮಲ ಎಲ್ಲ ಹೊರಗೆ ಬರುತ್ತದೆ. ಆದರೆ ವೆಸ್ಟ್ ಇಂಡಿಯನ್ನಲ್ಲಿ ಹೊಟ್ಟೆಯಲ್ಲಿರುವ ಎಲ್ಲ ಮಲ ಹೊರಗೆ ಬರುವುದಿಲ್ಲ. ಕೆಲವು ದಿನಗಳ ಕಾಲ ಮಲ ನಮ್ಮ ಹೊಟ್ಟೆಯಲ್ಲೇ ಇದ್ದರೆ ಅದು ಕ್ಯಾನ್ಸರ್ಗೆ ದಾರಿಯಾಗಬಹುದಂತೆ. ಮೂರನೆಯದು, ಗರ್ಭಿಣಿಯ ಮಹಿಳೆಯರಿಗೆ ಇಂಡಿಯನ್ ಟಾಯ್ಲೆಟ್ ತುಂಬ ಒಳ್ಳೆಯದಂತೆ. ಇದನ್ನು ಉಪಯೋಗಿಸಿದರೆ ಹೊಟ್ಟೆಯಲ್ಲಿರುವ ಮಗುವಿನ ಮೇಲೆ ಒತ್ತಡ ಬೀಳುವುದಿಲ್ಲವಂತೆ, ಅವರಿಗೆ ನ್ಯಾಚುರಲ್ ಹೆರಿಗೆಯಾಗುವ ಸಾಧ್ಯತೆ ಇದೆಯಂತೆ. ನಾಲ್ಕನೆಯದಾಗಿ, ಇಂಡಿಯನ್ ಟಾಯ್ಲೆಟ್ನಲ್ಲಿ ಹೆಚ್ಚು ನೀರು ಪೇಪರ್ ಖರ್ಚಾಗುವುದಿಲ್ಲವಂತೆ. ಐದು, ಇಂಡಿಯನ್ ಟಾಯ್ಲೆಟ್ ಉಪಯೋಗಿಸಿದರೆ ಕಾನ್ಫಿಡೆಂಟ್ ದೊರೆಯುತ್ತದೆಯಂತೆ. ಅದಕ್ಕೆ ನಮ್ಮ ಪೂರ್ವಿಕರು ಏನೇ ಮಾಡಿದರೂ ಅದನ್ನು ಯೋಚಿಸಿ ಶಾಸ್ತ್ರೀಯ ಪದ್ಧತಿಯಲ್ಲಿ ಮಾಡಿರುತ್ತಾರೆ. ಗೂಗಲ್, ಗೆಳೆಯರೇ, ಗೂಗಲ್ ಹಣ ಯಾವ ರೀತಿ ಸಂಪಾದನೆ ಮಾಡುತ್ತದೆ ಎಂಬುದು ನಿಮಗೆ ಗೊತ್ತಾ? ನಾವೆಲ್ಲರೂ ಗೂಗಲ್ ಫ್ರೀ ಸರ್ಚಿಂಗ್ ಆ್ಯಪ್ ಎಂದುಕೊಂಡಿದ್ದೇವೆ. ಆದರೆ ಗೂಗಲ್ ಎಂಬುದು ಯೂಟ್ಯೂಬ್, ಗೂಗಲ್ ಮ್ಯಾಪ್, ಗೂಗಲ್ ಪ್ಲೇಸ್ಟೋರ್, ಜಿಮೇಲ್ಗಳಿಂದ ನಮಗೆ ಸಂಬಂಧಿಸಿದ ಎಲ್ಲ ವಿಷಯಗಳನ್ನು ತಿಳಿದುಕೊಳ್ಳುತ್ತದೆ. ಅದರಿಂದ ಜಿಮೇಲ್ಗೆ
ನಿಮ್ಮ ಬಗ್ಗೆ ಎಲ್ಲ ವಿಷಯಗಳು ಗೊತ್ತಾಗುತ್ತದೆ. ನಮ್ಮ ಅನುಭವಗಳು, ಫುಡ್ ಹ್ಯಾಬಿಟ್ಸ್, ನಮ್ಮ ಇನ್ಕಮ್, ನಮ್ಮ ಏರಿಯಾ, ನಮ್ಮ ರಿಲೇಶನ್ಶಿಪ್ ಎಲ್ಲ ತಿಳಿದುಕೊಳ್ಳುತ್ತದೆ. ಇವೆಲ್ಲ ತಿಳಿದುಕೊಂಡು ಕೇವಲ ನಿಮ್ಮೊಬ್ಬರಿಗೆ ಅಲ್ಲ, ಕೋಟಿಗಟ್ಟಲೆ ಜನರ ಇನ್ಫಾರ್ಮೇಷನನ್ನು ತೆಗೆದುಕೊಂಡು ಅವರಿಗೆ ಬೇಕಾಗುವ ಆಡ್ಸ್ಗಳನ್ನು ತಲುಪಿಸುತ್ತದೆ. ನಾವು ಅದನ್ನು ಕ್ಲಿಕ್ ಮಾಡಿ ಮತ್ತು ಅವುಗಳನ್ನು ನೋಡಿದಾಗ ಮತ್ತು ವಸ್ತುಗಳನ್ನು ಕೊಂಡಾಗ ಗೂಗಲ್ಗೆ ಅದರಿಂದ ಹಣ ಸಿಗುತ್ತದೆ. ಈ ವಿಧಾನದಿಂದ ವರ್ಷಕ್ಕೆ ಕೋಟಿಗಟ್ಟಲೆ ಸಂಪಾದಿಸುತ್ತದೆ. ನಮಗೆ ತಿಳಿಯದೆ ನಮ್ಮಿಂದಲೇ ಹಣ ಗಳಿಸುತ್ತಿದೆ. ಅದಕ್ಕೆ ಫ್ರೀಯಾಗಿ ಯಾವುದಾದರೂ ಬರುತ್ತಿದೆ ಎಂದರೆ ಅದು ನಿಜವಾಗಿಯೂ ಫ್ರೀ ಅಲ್ಲ ಎಂದು ಅರ್ಥ. ಇದನ್ನು ಅರ್ಥ ಮಾಡಿಕೊಳ್ಳಿ. ಬಿರಿಯರ್ ಕುಡಿಯುವುದು ಮನುಷ್ಯನ ಆರೋಗ್ಯಕ್ಕೆ ಒಳ್ಳೆಯದ ಅಥವಾ ಒಳ್ಳೆಯದಲ್ಲವ? ಕೆಲವು ರಿಸರ್ಚ್ ಹೇಳುವ ಪ್ರಕಾರ ಬಿಯರ್ ದಿನಕ್ಕೆ ಒಂದು ಅಥವಾ ಎರಡು ಕುಡಿದರೆ ಹೃದಯಾಘಾತ, ಹೃದಯ ಕಾಯಿಲೆ ಬರುವುದಿಲ್ಲವಂತೆ. ನಮ್ಮ ಮೂತ್ರಪಿಂಡದಲ್ಲಿ ಬರುವ ಕಲ್ಲಿನ ನಿಯಂತ್ರಣವನ್ನು ಮಾಡುತ್ತದೆಯಂತೆ. ಬಿಯರ್ ಕುಡಿಯುವುದರಿಂದ ಟ್ರಸ್ಟ್ ಕಡಿಮೆಯಾಗಿ ನಮ್ಮ ಮೂಳೆಗಳು ಬಲವಾಗುತ್ತವೆಯಂತೆ. ಕೆಲವು ರಿಸರ್ಚ್ ಹೇಳುವ ಪ್ರಕಾರ ನಮ್ಮ ಬುದ್ಧಿಶಕ್ತಿ ಹೆಚ್ಚಿಸುತ್ತದೆಯಂತೆ. ಇದೆಲ್ಲ ತಿಳಿದು ಬಿಯರ್ ಹೆಚ್ಚಾಗಿ ಕುಡಿಯಬೇಕು ಎಂದುಕೊಳ್ಳಬೇಡಿ. ಹೆಚ್ಚಾಗಿ ಕುಡಿದರೆ ಅಮೃತವು ವಿಷವಾಗಬಹುದು.